Hello my dear friends, welcome to my YouTube channel Kiran's Food Review and Vlogs. You could try to play but you're never gonna beat me. Look the other way, what I'm doing ain't easy. Bloody hands stained from the people who deceive me. Muddy hands break through the chains, go free me. Looking for change, looking for pain. Pulling a mob, pushing a train. I'll never stop, stick to a lane. Pick up the pieces and go rearrange. I'll be the best above all the rest, put me to the test and expect nothing less, your check as I'm chess, what's happening next, yeah. He got the venom, a tangible weapon, no coming in second. This life is a lesson, he got a new engine from pain, it's a blessing. New focus, no guessing, just bold and obsession. All in his possession, you got their attention. I'll leave an impression and take your redemption. Just kill no discretion, your mind is a weapon. 11-11, it's time for progression, ಬಿರಿಯಾನಿ ತಿನ್ನಬೇಕು ಅಂತ ಸಿಕ್ಕಾಪಟ್ಟೆ ಕ್ರೇವಿಂಗು. ಬೀರ್ಬಲ್ ದರ್ಬಾರ್ ಅಂತ ಒಂದು ರೆಸ್ಟೋರೆಂಟು ಕೊಡತಿ ಗೇಟ್ ಹತ್ರ ಬರುತ್ತೆ. ಆಂಬಿಯನ್ಸ್ ಮಾತ್ರ ಸೈಕ್ ಆಗಿದೆ, ನೋಡಿರ್ಬೋದು ನೀವು, ನನ್ನ ಶಾರ್ಟ್ಸ್ ಎಲ್ಲ ಹಾಕಿರ್ತೀನಿ. ಬೀರ್ಬಲ್ ಬಿರಿಯಾನಿ ಆ್ಯಂಡ್ ಗಬ್ಬರ್ ಚಾಯ್, ಹೆಸರು ಏನು ಸೈಕ್ ಆಗಿಟ್ಟಿದ್ದಾರೆ ಅಂದರೆ. ಫುಡ್ಡು ಅಷ್ಟೇ ಸ್ಟ್ಯಾಂಡರ್ಡು, ಕ್ವಾಲಿಟಿ. ಇಲ್ಲಿ ಸ್ಟಾರ್ಟ್ ಆಗಿ ಒಂದು 3 years ಆಗಿದೆ. ಇಲ್ಲಿ ಏನಂದರೆ ನಾರ್ತ್ ಇಂಡಿಯನ್ ಫುಡ್ಡು, ತಂದೂರು, ಚೈನೀಸು ಎಲ್ಲ ಸಿಗುತ್ತೆ ನಿಮಗೆ. ಸ್ಟಾರ್ಟರ್ಸ್ ಇದೆ, ಕಲ್ಮಿ ಕಬಾಬ್. ಕ್ವಾಲಿಟಿ ಆಫ್ ಇಂಗ್ರೀಡಿಯೆಂಟ್ಸು, ಟೇಸ್ಟು, ಮಸಾಲೆ, ಮ್ಯಾರಿನೇಷನ್ಗೆ ಯೂಸ್ ಮಾಡಿರೋ ಮಸಾಲೆ ಸಿಕ್ಕಾಪಟ್ಟೆ ಸೂಪರಾಗಿದೆ. ನಾನು ಟ್ರೈ ಮಾಡಿಲ್ಲ ಫುಡ್, ಆನೆಸ್ಟಾಗಿ ಟ್ರೈ ಮಾಡಿಲ್ಲ. ಸೊ ಇಲ್ಲೇ ಫುಡ್ ತಿಂತಾ ಇರೋದು. ಆ್ಯಂಡ್ ಈ ಪ್ಲೇಸ್ ನೋಡಿದ್ದೆ. ಐ ವಿಲ್ ಬಿ ವೆರಿ ಆನೆಸ್ಟ್ ವಿತ್ ಯು. ಟೇಸ್ಟ್ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ. ಸೊ ಐ ವಿಲ್ ಬಿ ವೆರಿ ಕ್ಲಿಯರ್ ವಿತ್ ಯು. ಇದು ನಟ್ ಚಿಕನ್ ಅಂತೆ, ಪೀನಟ್ಸ್ ಹಾಕಿದ್ದಾರೆ. ಸೊ ಅದು ನಟ್ ಚಿಕನ್ನು. ಚೈನೀಸು ಸ್ವಲ್ಪ ಪೀನಟ್ ಫ್ಲೇವರು ಒಂಚೂರು ಬರುತ್ತೆ ನಿಮಗೆ. ಅದು ಸಿಕ್ಕಿದಾಗ ಫ್ಲೇವರ್ ಜೊತೆ ಚೈನೀಸ್ ಐಟಮಲ್ಲಿ ಕೋಟಿಂಗ್ ಮಾಡಿರ್ತಾರಲ್ಲ, ಸೊ ಅದು ಯೂಶ್ವಲಿ ಎಲ್ಲ ಚಿಕನ್ ಆಗಲಿ ಫಿಶ್ ಆಗಲಿ ಎಲ್ಲ ಕೋಟ್ ಮಾಡಿ ಸಾಸಸ್ ಹಾಕಿ ಮಾಡ್ತಾರೆ. ಕ್ಲೀನಾಗಿದೆ. ಪೀನಟ್ಸ್ ಏನು ಅಂತ ಫ್ಲೇವರ್ ಗೊತ್ತಾಗಲ್ಲ ನಿಮಗೆ, ಬಟ್ ನಟ್ ಚಿಕನ್ ಅಂತ ಮಾಡಿದ್ದಾರೆ. ಲೈಟಾಗಿ ಬರುತ್ತೆ ಅಷ್ಟೇ ಫ್ಲೇವರು. ಸೊ ದಟ್ ಈಸ್ ಡನ್. ಚಿಲ್ಲಿ ಚಿಕನ್ನು, ನಮ್ಮ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಅಲ್ಲ ಇದು. ಸೊ ಚೈನೀಸ್ ಸ್ಟೈಲು. ಇದರಲ್ಲಿ ಏನಂದರೆ ಅದೇ ಸ್ವಲ್ಪ ಮೆಣಸಿನ್ಕಾಯಿ, ಆನಿಯನ್ ರಿಂಗ್ಸ್ ಇದೆಲ್ಲ ಹಾಕಿರ್ತಾರೆ. ಸಾಸಸ್ ಹಾಕಿರ್ತಾರೆ, ಮೋಸ್ಟ್ಲಿ ಚಿಲ್ಲಿ ಸಾಸ್ ಎಲ್ಲ ಹಾಕಿರ್ತಾರೆ. ಮೊಹಿತೋ, ವೆರಿ ಸೂದಿಂಗ್ ಆ್ಯಂಡ್ ರಿಲ್ಯಾಕ್ಸಿಂಗ್ ಅಟ್ಮಾಸ್ಫಿಯರ್. ಹಿಂದೆಗಡೆ ಗಿಡ ಆಗಲಿ ಆ್ಯಂಡ್ ಮ್ಯಾಚ್ ಹಾಕಿದ್ದಾರೆ. ಮ್ಯಾಚ್ ನೋಡಿಕೊಂಡು ಆ್ಯಂಡ್ ಆಫ್ಟರ್ನೂನ್ 1-2 ಆಗಿದೆ ಟೈಮಿಗೆ ಕರೆಕ್ಟಾಗಿ. 3 ಸೆಕ್ಷನ್ ಇದೆ ಆ್ಯಂಡ್ ಸ್ವಲ್ಪ ಗಾರ್ಡನ್ ಥರ ಇದೆ. ಆ್ಯಂಡ್ ಆ ಕಡೆ ಚಾಯ್, ಗಬ್ಬರ್ ಚಾಯ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದು ಸೀಟಿಂಗ್ ಏರಿಯಾ ಮಾಡ್ಕೊಂಡಿದ್ದಾರೆ. ಎಂಟ್ರೆನ್ಸ್ ಒಂದು ಹ್ಯೂಜ್ ಸ್ಪೇಸ್ ಇದು. ತಂದೂರಿಗೆ ಹೋಗೋಣ. ಲುಕ್ಸ್ ಬ್ರೈಟ್ ಆ್ಯಂಡ್ ಕಲರ್ಫುಲ್. ಹಂಗೆ ಜಿಂಗ್ ಅಂತ ರೆಡ್ ಕಲರು. ಕ್ಯಾಮ್ರಾ ಒಳಗಿಂದ ಕಳ್ಸೋದ್ರ ಇದ್ದರೆ ಕಳಿಸ್ಬಿಡ್ಬೋದಾಯಿತು. ಮ್ಯಾಂಗೋ ಲಸ್ಸಿ. ಸೊ ಲೈಟಾಗಿ ಒಂದು ಮಿಕ್ಸ್ ಹೊಡ್ಬೇಡ. ಬ್ಯಾಲೆನ್ಸ್ ಆಗಿ ಇದು ಮಾಡಿದ್ದಾರೆ. ಸ್ವೀಟು ಅಷ್ಟೇ ನಾನು ಸ್ವಲ್ಪ ಕಮ್ಮಿ ಕೇಳಿದ್ದೆ, ಯಾಕಂದರೆ ಶೇಕ್ಸು, ಮೊಹಿತೋ ಅದು ಇದು ತುಂಬ ಶುಗರ್ ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ಕಮ್ಮಿ. ಬಿರಿಯಾನಿಗೆ ಹೋಗೋಣ, ಬಿರಿಯಾನಿ ಟ್ರೈ ಮಾಡೋಣ. ಸೊ ಚಿಕನ್ ಬಿರಿಯಾನಿ ಇದೆ. ಗೋಲ್ಡನ್ ಬ್ರೌನ್ ಫ್ರೈ ಮಾಡಿರೋ ಆನಿಯನ್. ಓಕೆನಾ? ಸೊ ಹಾಯ್ ಮ್ಯಾಮ್, ನಮಸ್ತೆ. ನಿಮ್ಮ ಹೆಸರು? ನನ್ನ ಹೆಸರು ಸರ್ವಮಂಗ್ಲ ಅಂತ. ಓಕೆ. ಸೊ ಐ ಯು ಅ ರೆಗ್ಯುಲರ್? ಯಾ, ಐ ಆಮ್ ವೆರಿ ಮಚ್ ರೆಗ್ಯುಲರ್ ಬಿಕಾಸ್ ಐ ಕೀಪ್ ವಿಸಿಟಿಂಗ್ ದಿಸ್ ಪ್ಲೇಸ್. ನಂದು ಸೈಟ್ ಇಲ್ಲೇ ಇರೋದು, ಫರ್ನ್ಸ್ ಗಾರ್ಡನ್. ಐ ಆಮ್ ಅನ್ ಆರ್ಕಿಟೆಕ್ಟ್. ಓ ಸೂಪರ್. ಸೊ ಐ ಕೀಪ್ ಕಮಿಂಗ್ ಹಿಯರ್. ದಿಸ್ ಇಸ್ ಮೈ 6th or 7th time. Super. I have lunch here only. Here I've tried fried rice, even rotis. Rotis are very nice. Okay. Paneer, kadai paneer and all. They're really good actually. Okay. Artificial flavors agli ಏನು ಇರಲಿಲ್ಲ. Even when they use the fresh vegetables for the noodles or whatever it is, everything is fresh. ಅದು ನಮಗೆ ಆ ಕ್ರಂಚಲ್ಲಿ ಗೊತ್ತಾಗೋಗುತ್ತೆ, ಆ ಫ್ರೆಶ್ನೆಸ್ ಎಲ್ಲ. So it's freshness really ಎಲ್ಲ crunch allu gottagate. Even when you see the dish also, it makes you feel happy. I mean, and it is very fresh and served hot. Always. Okay. You come at any time, even after lunch time. Yeah, they serve you good food. Okay. Ambience ಬಗ್ಗೆ? Ambience is really nice. Bit 8.
8. So including all the ambience, the food, service and everything. Service and everything. So Yeah. thank you so much, ma'am. Yeah, Nice thank talking. you. Thank you. ಒಂದು ಹೈದ್ರಾಬಾದಿ ಮುಸ್ಲಿಮ್ ಸ್ಟೈಲ್ ಬಿರಿಯಾನಿ ಅಂತ ಹೇಳ್ಬೋದು. ಮೇಲೆ ನಿಮ್ಗೆ ಗಾರ್ನಿಷ್ಗೆ ಏನು ಈರುಳ್ಳಿ ಹಾಕಿರ್ತಾರೋ ಅದ್ರ ಜೊತೆ ಫ್ಲೇವರು ಸ್ವೀಟಿಶ್ ಆಗಿ ಒಂದು ಲೈಟ್ ಸ್ವೀಟಾಗಿ ಬಿರಿಯಾನಿ ಮಸಾಲ ಜೊತೆ ಮಸಾಲ ಆ್ಯಕ್ಚುಲಿ ಕೆಳಗಡೆ ಇದೆ, ನೀವು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸೂಪರ್ ಆಗಿರುತ್ತೆ. ಚೆನ್ನಾಗಿದೆ ಬಿರಿಯಾನಿಗೆ. ರೈಸು ಕ್ಲೀನಾಗಿ ಉದುರಿದ್ರಾಗಿ ಹರಿಯಾಲಿ ಕಬಾಬ್, ಪೆಪ್ಪರ್ ಫ್ಲೇವರ್ ಬರ್ತದೆ. ನನಗೆ ಗೊತ್ತಿರೋಂಗೆ ಬಿರಿಯಾನಿ ಆ್ಯಂಡ್ ಕಲ್ಮಿ ಆಗಲಿ ಅಥವಾ ಹರಿಯಾಲಿ ಆಗಲಿ ಸೂಪರ್ ಇದೆ. ಸೊ ತಿಲ್ಲಿ ರಿಷಿ ಮಲ್ಲಿ ಇವರೆಲ್ಲ ನೋಡ್ತಾಯಿದ್ರೆ ಫುಲ್ಲು ವೀಡಿಯೋ ಹಾಕಿದ ತಕ್ಷಣ ಬ್ರೋ ಏನು ಬ್ರೋ ಇದು ಅನ್ಯಾಯ ಬ್ರೋ, ಎಷ್ಟು ಊಟ ಬ್ರೋ. ಇನ್ನು ನಮ್ಮ ಸ್ಕೂಲ್ ಕ್ಲಾಸ್ಮೇಟ್ಸ್ ಎಲ್ಲ ಅವ್ರ ಮಕ್ಕಳು ಹೇಳ್ತಾ ಇರ್ತಾರಂತೆ, ಇವರೇನು ಬಕ್ಕಾಸುರನ ಹಿಂಗೆ ತಿಂತಾರೆ, ಇಷ್ಟೊಂದು ಐಟಮು, ಇಷ್ಟು ಫುಡ್ಡು, ಹಂಗೆ ಹಿಂಗೆ ಅಂತ. ಅಂದರೆ ಅವ್ರಿಗೆ ಸೀ ಫುಡ್ ಇಷ್ಟ ಅಂತೆ. ಸೀ ಫುಡ್ ಮೊನ್ನೆ ಯಾವುದೋ ವೀಡಿಯೋ ಹಾಕಿದಾಗ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಇದು ಮಾಡ್ತಾಯಿದ್ರು. ನನಗೂ ಆ ಥರ ತಿನ್ನಬೇಕು, ನನಗೂ ಆ ಥರ ಕೊಡಿಸು, ಹೋಟ್ಲಿಗೆ ಹೋದರೆ ಒಂದು ಐಟಮ್ 2 ಐಟಮ್ ತೊಗೊಂಡು ಮುಗಿಸ್ಬಿಡ್ತೀರಾ, ಅವ್ರು ಎಷ್ಟು ತೊಗೊಂಡಿದ್ದಾರೆ ಫುಡ್ಡು ಅನ್ನೋ ಹತ್ರ. ಸೊ ಇಲ್ಲಿ ಬಿ ಫನ್. ನಮ್ಮ ಸೈಡ್ ಈ ಥರ ಎಲ್ಲ ನಡೀತಾ ಇರುತ್ತೆ, ಕಾಮಿಡಿ ಆಗಲಿ ಸ್ಟೋರೀಸ್ ಆಗಲಿ ಈ ಥರ ಎಲ್ಲ ಇರುತ್ತೆ. ಫ್ರೈ ಚಿಕನ್ ಆಗಿರ್ಬೋದು, ಬಟರ್ ಮಸಾಲ ಆಗಿರ್ಬೋದು, ಚಿಕನ್ ಬಟರ್ ಮಸಾಲ ಆಗಿರ್ಬೋದು, ದಿವಾನ ಹಂಡಿ. ಸೊ ವೆಜ್ ದಿವಾನ ಹಂಡಿ ಮೋಸ್ಟ್ಲಿ ಮಿಕ್ಸ್ಡ್ ವೆಜಿಟೇಬಲ್ ಇರುತ್ತೆ. ಪುಲ್ಕಾ, ಬಟರ್ ನಾನ್, ಚಪಾತಿ, ಕುಲ್ಚಾ. ಸೊ ಗೋಬಿ ಟ್ರೈ ಮಾಡೋಣ. ಚೈನೀಸ್ ಐಟಮ್ಸು ಆ್ಯಂಡ್ ನಾರ್ತ್ ಇಂಡಿಯನ್ ಒಂದು ಫಾಸ್ಟ್ ಮೂವಿಂಗ್ ಇಲ್ಲಿ ರೋಸ್ಟ್ ಮಾಡಿದ್ದಾರೆ. ಈರುಳ್ಳಿ ಹಾಕಿ ಕ್ಲೀನಾಗಿ ಬ್ರೌನ್ ಆಗೋ ತನಕ ರೋಸಸ್ ಎಲ್ಲ ಡ್ರೈ ಆಗೋ ತನಕ ಒಂದು ಸ್ಪೈಸಿಯಾಗಿದೆ, ಒಂದು ಸ್ಪೈಸಿಯ ನೋಟ್ ಚೆನ್ನಾಗಿದೆ, ಒಂದು ಫೀಲ್ ತುಂಬ ಚೆನ್ನಾಗಿದೆ. ಮಂಚೂರಿಯನ್ನೇ ಇಲ್ಲಿ ಅವ್ರು ಪ್ರೆಸೆಂಟ್ ಮಾಡಿರೋದು. ಸೊ ಫಿಶ್ಶು, ಬಾಸಾ ಫಿಶ್ಶು ಲುಕ್ಸ್ ನೈಸ್. ಅಂದರೆ ಇಷ್ಟು ಕೋಟ್ ಮಾಡಿ ಸಾಸಸ್ ಹಾಕಿ ಒಂದು ಫ್ರೈ ಮಾಡಿದ್ರು ಮೀನ್ ಆ ಬಾಸಾ ಫಿಶ್ ಏನು ಫ್ಲೇವರ್ ಇದೆ, ಅರೋಮಾ ಏನಿದೆ, ಫಿಶ್ ಸೀರಿಯಸ್ಲಿ ಲೈಕ್ ಡೆಟ್. किरण, ಜೋರ್ जीवन, मुकेश, छोटू, दीपराज, राजू, राज. थैंक यू. आप इधर है पहले से? मैं यहाँ पे 5 साल से काम कर रहा हूँ. ये 5 साल से है? अच्छा, उन्होंने बोला था 3 है. बिरबल ग्रुप का 5-6 साल हो गया. ओके ओके ओके. बाकी तो अलग अलग है ना ब्रांच इनका. मटन बिरयानी, ರೈಸು ದಮ್ ಬಿರಿಯಾನಿನೇ, ಬಟ್ ಚಿಕನ್ ಆ್ಯಂಡ್ ಮಟನ್ ಏನಿದೆ ನಿಮ್ಗೆ ಸಪ್ರೇಟ್ ಗ್ರೇವಿ ಥರ ಮಾಡಿ ಅದನ್ನು ಆ್ಯಡ್ ಮಾಡಿ ಕೊಡ್ತಾರೆ ಬಿರಿಯಾನಿಗೆ. ಫುಲ್ಕ ಡಯಟ್ ಮಾಡ್ತಾಯಿದ್ದೀನಿ ನೋಡಿ, ಸೊ ಆಯಿಲೆಲ್ಲ ತಿನ್ನಲ್ಲ ನಾನು. ಕಾಮಿಡಿ ನನಗೇನು ನಗು ಬರ್ತಾಯಿದೆ, ನಿಮಗೆ ಓಕೆ. ಬಟರ್ ಚಿಕನ್ ಸೂಪರ್. ಸೊ ಬಾಯ್ಸ್ ಏನು ಗೊತ್ತಾ, ವೆರಿ ಅಂದರೆ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಟೇಸ್ಟ್ ವೈಸು ಅದು ಕ್ಲೀನ್ ಅಂದರೆ ಅಥೆಂಟಿಕ್ಕಾಗಿ ಮಾಡಿದ್ದಾರೆ. ಏನೇನು ಇವಾಗ ಮಂಚೂರಿಯನ್ ಆಗಲಿ ಅಥವಾ ಈ ಚೈನೀಸ್ ಐಟಮ್ ಹೇಗೆ ಮಾಡಬೇಕು, ಇಲ್ಲಿ ಕ್ಯಾಶ್ಯೂಸ್ ಆಗಲಿ ಪೀನಟ್ಸ್ ಆಗಲಿ ಇದ್ರೇ ಕ್ವಾಲಿಟಿ ಗೊತ್ತಾಗುತ್ತೆ. ತುಂಬ ಫ್ರೆಶ್ಶಾಗಿ ಅನಿಸುತ್ತೆ ಆ್ಯಂಡ್ ಚೆನ್ನಾಗಿ ಮಾಡಿದ್ದಾರೆ. ಈ ಪ್ಲೇಸ್ ನನಗೆ ಈ ಕಡೆ ಟ್ರಾವೆಲ್ ಮಾಡ್ತಾರವಾಗ ಸರ್ಜಾಪುರ ಆಗಲಿ ಅಥವಾ ನೀವು ಈ ಕಡೆ ವೈಟ್ ಫೀಲ್ಡು, ಮಾರತಳ್ಳಿ ಈ ಕಡೆ ಎಲ್ಲ ಸುತ್ತಮುತ್ತ ಟ್ರಾವೆಲ್ ಮಾಡ್ತಾಯಿದ್ರೆ ಸೊ ಈ ಸ್ಪಾಟಿಗೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ಆ್ಯಂಬಿಯನ್ಸ್ ಆಗಲಿ ಬಂದರೆ ಇಲ್ಲೆಲ್ಲ ಫುಡ್ಡು ಟ್ರೈ ಮಾಡಿ ನೀವು. ಒಂದು ಹೊಸ ಪ್ಲೇಸ್ ಇದು ಕೊಡ್ತಿ ಗೇಟಲ್ಲಿ ಮೋಸ್ಟ್ಲಿ ಯಾರೂ ವೀಡಿಯೋ ಮಾಡಿಲ್ಲ ಅನ್ಸುತ್ತೆ. ಹೊಸ ಪ್ಲೇಸಸ್ಸು, ಇಂಟ್ರೆಸ್ಟಿಂಗ್ ಪ್ಲೇಸಸ್ ಯಾವ್ದು ಸಿಗುತ್ತೋ. ನಾನು ಸ್ವಲ್ಪ ಈ ತುಂಬ ಎಸ್ಟಾಬ್ಲಿಷ್ಡ್ ಪ್ಲೇಸಸ್ಗೆ ಐ ಡೋಂಟ್ ಪ್ರಿಫರ್ ಗೋಯಿಂಗ್, ಯಾಕಂದರೆ ಅವರು ಆಲ್ರೆಡಿ ಹೆಸರು ಮಾಡಿದ್ದಾರೆ ಆ್ಯಂಡ್ ಓಕೆ ಐಕಾನಿಕ್ಕಾಗಿ ಒಂದು ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ನಮಗೊಂದು ತೋರಿಸೋದಕ್ಕೆ ಒಂದು ಖುಷಿ ಆಗುತ್ತೆ. ಬಟ್ ನನಗೆ ಈ ಥರ ಪ್ಲೇಸಸ್ ಸಿಕ್ಕಾಬಿಟ್ಟೆ ಇಷ್ಟ. ಏನೋ ಒಂದು ಐಡಿಯಾ ಇಟ್ಕೊಂಡು ಮಾಡಿರ್ತಾರೆ, ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರ್ತಾರೆ, ಡಿಫ್ರೆಂಟಾಗಿ ಏನೋ ಮಾಡೋಣ ಅಂತ ಮಾಡ್ತಾಯಿರ್ತಾರೆ, ಕಷ್ಟಪಟ್ಟು ಮಾಡ್ತಾಯಿರ್ತಾರೆ. ಸೊ ಐ ವಾಂಟ್ ಟು ಸಪೋರ್ಟ್ ದಿಸ್ ಕೈಂಡ್ ಆಫ್ ಪೀಪಲ್. ಈ ಥರ ಒಂದು ರೆಸ್ಟೋರೆಂಟ್ಗೆ ಪ್ಲೇಸಸ್ಗೆ ಸಪೋರ್ಟ್ ಮಾಡೋದು ತುಂಬ ಇಷ್ಟ ನನಗೆ. ನಮ್ಮ ಮಿಲ್ಟ್ರಿ ಹೋಟೆಲು, ನಾಟಿ ಸ್ಟೈಲ್ ಹೋಟೆಲು ಇದು ಒಂಥರ ನನಗೊಂಥರ ಪರ್ಸ್ನಲಾಗಿ ತುಂಬ ಇಷ್ಟ ಆಗುತ್ತೆ. ಅವ್ರೊಂಥರ ಏನೋ ಒಂದು ಯೂನಿಕ್ನೆಸ್ ಇರುತ್ತೆ, ಅವ್ರ ಟೇಸ್ಟಲ್ಲಾಗಲಿ ಇದಾಗಲಿ ಒಂದು ಒರಿಜಿನಾಲಿಟಿ ಇರುತ್ತೆ. ಗೂಗಲ್ ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ವಾಟ್ಸಪ್ ಇದು ಮಾಡಿಬಿಟ್ಟು ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕ್ಲಿಕ್ ಮಾಡಿಬಿಟ್ಟು ಶೇರ್ ಮಾಡಿಬಿಟ್ಟು ಫುಡ್ ಪ್ರೇಮಿ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನನ್ನ ಪರ್ಸ್ನಲ್ ಪೇಜ್ ಕೂಡ ಇದೆ, ಅದಕ್ಕೆ ಮೆಸೇಜ್ ಮಾಡಿ ಏನಾದರೂ ಹೊಸ ಪ್ಲೇಸಸ್ ಇದ್ದರೆ ಅದನ್ನು ನನಗೆ ಸಜೆಸ್ಟ್ ಮಾಡ್ಬೋದು ನೀವು. ಸೊ ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಟೇಕ್ ಕೇರ್ ಆ್ಯಂಡ್ ಬಾಯ್. ಶ್ರೀ ಸಾಯಿ ಚೈತನ್ಯ ಕಡೆಯಿಂದ ಗ್ರೀನ್ ಅವೆನ್ಯೂ 5 ಏಕರ್ಸಲ್ಲಿ ಪಂಚಾಯತಿ ಅಪ್ರೂವ್ಡ್ 30 feet ರೋಡ್, ಟೆಂಪಲ್, ಸ್ಯಾನಿಟರಿ, ಡ್ರೈನೇಜ್ ಸಿಸ್ಟಮ್, ಪಾರ್ಕ್, ಸೇಫ್ಟಿ ಕಾಂಪೌಂಡ್ ಇಷ್ಟು ಒಂದು ರೆಡಿ ಮಾಡಿ ಆಲ್ರೆಡಿ ಒಂದು ಕನ್ಸ್ಟ್ರಕ್ಷನ್ ಅದು ಸ್ಟಾರ್ಟ್ ಆಗಿದೆ. ಏರ್ಪೋರ್ಟಿಂದ ಕೇವಲ 9 kilometers ಅವೇ ಅಷ್ಟೇ ಅಂತೆ. ಇಫ್ ಯು ಲುಕಿಂಗ್ ಫಾರ್ ಅ ಪ್ಲೇಸ್ ಅಟ್ ಅ ರೀಸನಬಲ್ ಪ್ರೈಸ್,
ಗೋ ಫಾರ್ ಗ್ರೀನ್ ಅವೆನ್ಯೂ. ಅದರ ಡೀಟೇಲ್ಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ನೀವು ಅವ್ರನ್ನ ಕಾಲ್ ಮಾಡಿ ರೇಟ್ ಎಷ್ಟು ಏನು ಅಂತೆಲ್ಲ ಕೇಳ್ಕೊಬೋದು. ಬಿದ್ರಳ್ಳಿ ಹತ್ರ ಬರುತ್ತೆ, ಹಾವಲಹಳ್ಳಿ ಬಿದ್ರಳ್ಳಿ. ಇನ್ನೊಂದು ಪ್ರಾಜೆಕ್ಟ್ ಬಂದು ಬೃಂದಾವನ್ ಎಲೈಟ್ ಅಂತ, 14 acres ಅಲ್ಲಿ ಫುಲ್ ಅಮ್ಯುನಿಟೀಸ್ ಜೊತೆ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿ ಜನ ಸ್ಟೇ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಪ್ಲಸ್ 10 acres ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಹರಿ ಅಪ್, ಡೋಂಟ್ ಮಿಸ್ ದಿಸ್ ಆಪರ್ಚುನಿಟಿ. ಏರ್ಪೋರ್ಟ್ಗೆ ತುಂಬ ಹತ್ರ, ಒಳ್ಳೆ ಪ್ರೈಸಲ್ಲಿ ಇಫ್ ಯು ಲುಕಿಂಗ್ ಫಾರ್ ಅ ಪ್ಲೇಸ್. ಸೊ ಹೆಡ್ ಟು ಶ್ರೀ ಸಾಯಿ ಚೈತನ್ಯ ಗ್ರೂಪ್ಸ್. ಬೃಂದಾವನ್ ಎಲೈಟ್ ಬಂದು ಮಂಡೂರ್ ವಿಲೇಜ್ ಅಂತ, ಅದು ಬಿದ್ರಲ್ಲಿ 4-5 kilometers ಆಗುತ್ತೆ. ಸೊ ಮಂಡೂರ್ ವಿಲೇಜ್